என்றும் எங்களுடன். இது உங்கள் கோல்டன் டிவி நியூஸ். கோல்டன் டிவியின் முக்கிய செய்திகள். केजेपी से अजीत कुमार बात कर रहा हूं मैं। मेरे साथ है शिंदे साहब है। शिंदे साहब अभी बात करेंगे, आपको समझाएंगे। इवर तंदे नमस्कार। इवर तंदे नेमिचंद अंत हेळिबिट्टु इवर नेमिचंद अवरु ई ई इरुवंत फर्स्ट क्रॉस नल्लि इरुवंत केजेएफ फर्स्ट क्रॉस नल्लि इरुवंत अंगडि कळेद 60 वर्षदिंद आ अंगडियल्लि इद्दारे अवरु। ಆ ಅಂಗಡಿಯ ಮಾಲೀಕರಾದಂತ ರಾಮ್ ಪ್ರಸಾದ್ ಅಂತ ಅವರು 2001 ಇವರಿಗೆ ಸೇಲ್ ಅಗ್ರಿಮೆಂಟ್ ಮಾಡಿಕೊಡ್ತಾರೆ. ಸೇಲ್ ಅಗ್ರಿಮೆಂಟ್ ಜೊತೆಗೆ ಜಿಪಿ ಕೂಡ ಮಾಡಿಕೊಡ್ತಾರೆ. ಅದು ಆದ್ಮೇಲೆ ಹಲವಾರು 2007 ಅದೇ ಪ್ರಾಪರ್ಟಿ ಅದೇ ಅಂಗಡಿಯನ್ನ ಅವರು ಇನ್ನೊಬ್ಬ ಮುಕ್ತಿಯಾರ್ ಅಹಮದ್ ಅನ್ನೋರಿಗೆ ಸೇಲ್ ಮಾಡ್ತಾರೆ, ರಿಜಿಸ್ಟರ್ ಅವ್ರಿಗೆ ಮಾಡಿಕೊಡ್ತಾರೆ. ಇದು ಆವತ್ತಿಂದ ರಾಮ್ ಪ್ರಸಾದ್ಗೂ ಇವ್ರಿಗೂ ಅದು ವ್ಯಾಜ್ಯವಾಗಿ ಪರಿವರ್ತನೆ ಆಗಿ ಕೋರ್ಟಲ್ಲಿ ಇರುತ್ತೆ. ಆ ಕೋರ್ಟಲ್ಲಿ ಇರುವಾಗಲೇ ಮುಕ್ತಿಯರ ಎಷ್ಟೋ ಸಾರಿ ಬಂದ್ಬಿಟ್ಟು ನಮ್ಮ ಅಂಗಡಿ ಬಿಟ್ಕೊಡಿ, ನಮಗೆ ಬಾಡಿಗೆ ಕೊಡಿ, ಹಾಗೆ ತಂತ್ರ ತಕರಾರೆಲ್ಲ ಕೊಡ್ತಾ ಇದ್ರು. ಮೊನ್ನೆ ಕಳೆದ ಒಂದು 2 ಮೊದಲೇ 1.5 ಹಿಂದ್ಗಡೆಗೆ ಈ ವ್ಯಾಜ್ಯ ಕೆಳ ಕೋರ್ಟಲ್ಲಿ ರಾಮ್ ಪ್ರಸಾದ್ ಪರ ಆಗಿದೆ. ಆದರೆ 60 ಟೈಮ್ ಇರುತ್ತೆ ಅವರು ಉಚ್ಚ ನ್ಯಾಯಾಲಯಕ್ಕೆ ಹೋಗ್ಲಿಕ್ಕೆ, ಹೈಕೋರ್ಟ್ಗೆ ಹೋಗ್ಲಿಕ್ಕೆ. ಅದಕ್ಕೆ ಮೊದಲೇನೆ ಬಂದ್ಬಿಟ್ಟು ರಾಮ್ ಪ್ರಸಾದ್ ಬಂದಿಲ್ಲ, ಮುಕ್ತಿಯಾರ್ ಅಹಮದ್ ಬಂದ್ಬಿಟ್ಟು ಅಂಗಡಿಯಲ್ಲಿ ಕುತ್ಕೊಂಡು ತಕರಾರು ಮಾಡಕ್ ಶುರು ಮಾಡಿದ್ರು. ಖಾಲಿ ಮಾಡಿ ಅಂದ್ರು, ರೆಂಟ್ ಅಗ್ರಿಮೆಂಟ್ ಮಾಡ್ಕೊಂಡು ರೆಂಟ್ ಕೊಡಿ ಅಂದ್ರು, ನಿಮಗೂ ನಮಗೂ ಸಂಬಂಧ ಇಲ್ಲ ಅಂತ ಇವ್ರು ಹೇಳ್ತಾನೆ ಇದ್ದಾರೆ. ಆದ್ರೂ ಒಂದಿನ ಬಂದ್ಬಿಟ್ಟು ಚೈನ್ ಹಾಕ್ಬಿಟ್ಟು ಬೀಗ ಹಾಕ್ಬಿಟ್ರು. ಅವಾಗ ಇವರು ನಾವು ಒಂದು ಅರ್ಜಿ ಮಾಡ್ಕೊಂಡ್ಬಿಟ್ಟು ಎಸ್ ಪಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವರು ಫೋನ್ ಮಾಡಿ ತೆಗೆಸಿದ್ರು. ಅದಾಗಿ 2 17 ಮತ್ತೆ ಅಂಗಡಿಯಲ್ಲಿ ಬಂದ್ಬಿಟ್ಟು ರೌಡಿಗಳನ್ನ ಕರ್ಕೊಂಡ್ಬಂದು ಕೂರಿಸ್ಕೊಂಡ್ಬಿಟ್ಟು ಇವ್ರುಗಳು ಮೇಲೆ ದಬ್ಬಾಳಿಕೆ ಮಾಡಿ ಗಲಾಟೆ ಮಾಡಿ ಶುರು ಮಾಡಿದಾಗ ಇವರು ಫೋನ್ ಮಾಡಿದ್ದಾರೆ ಎಸ್ ಪಿ ಮೇಡಮ್ಗೆ. ಎಸ್ ಪಿ ಮೇಡಮ್ ಎಸ್ ಐ ಫೋನ್ ಮಾಡಿ ಅವ್ರನ್ನೆಲ್ಲ ಕರ್ಕೊಂಡು ಬನ್ನಿ ಅಂತ ಹೇಳಿದಾಗ ಕರ್ಕೊಂಡು ಹೋಗಿದ್ದಾರೆ. ಈ ಕಡೆ ಇವ್ರು ಬೀಗ ಹಾಕೊಂಡು ಕರ್ಕೊಂಡು ಹೋದ್ರೆ ಆ ಕಡೆಗೆ ಅವ್ರಿಗೆ ಬೇಕಾಗಿರುವಂತ ಕಬೀರ್ ಅನ್ನೋರು ಮತ್ತೊಬ್ಬರು ಕೆಲವರು ಅದಕ್ಕೆ ಹೋಗಿ ಅಂಗಡಿಗೆ ಚೈನ್ ಹಾಕಿ ಮತ್ತೆ ಲಾಕ್ ಮಾಡಿದ್ದಾರೆ. ಬಂದು ಕೇಳಿದಾಗ ಎಸ್ ಪಿ ಇಲ್ಲ ಕೂತ್ಕೊಳ್ಳಿ, 1 ಲೇಟ್ ಆಗುತ್ತೆ, ಅವ್ರು ಬರ್ತಾರೆ ಅಂತ ಹೇಳಿದಾಗ ಇವರು ಸರಿ ನಾವು ಅಂಗಡಿಗೆ ಹೋಗ್ತೀವಿ ಅಂತ ಎಲ್ಲ ಎದ್ಬಿಟ್ಟು ಅಂಗಡಿಗೆ ಬಂದಿದ್ದಾರೆ. ಬಂದು ನೋಡಿದರೆ ಇವ್ರ ಲಾಕ್ ಮೇಲುಗಡೆಗೆ ಇನ್ನೂ ಒಂದು ಲಾಕ್ ಇದೆ, ಅದು ಯಾರು ಹಾಕಿದ್ರು ಅಂತ ಇವ್ರಿಗೆ ಗೊತ್ತಿಲ್ಲ. ಕೊನೆಗೆ ನಮಗೆ ಫೋನ್ ಮಾಡಿ ಕರೆದ್ರು, ನಾವು ಆತ್ಮೀಯ ಗೆಳೆಯರು, ಇವ್ರಿಗೂ ನನ್ನ ವಯಸ್ಸೆ, ಇವ್ರ ಮಕ್ಕಳು ನನ್ನ ಮಕ್ಕಳು ಕ್ಲಾಸ್ಮೇಟ್ಸು, ಆವಾಗ ಇವ್ರ ಹತ್ರ ವ್ಯವಹಾರ ಇಟ್ಕೊಂಡಿದ್ವಿ, ಹಾಗಾಗಿ ಇವ್ರು ಕರೆದ್ರು ಅಂತ ನಾನು ಬಂದೆ. ಅವ್ರು ಇವ್ರು ನಮ್ಮ ಲಾಕ್ ಅಲ್ಲ ಅಂದ್ಬಿಟ್ಟು ಅದನ್ನ ತೆಗಿಯಕ್ಕೆ ಟ್ರೈ ಮಾಡಿದ್ರು, ಆಗಿಲ್ಲ ಅವ್ರ ಕೈಯಿಂದ. ನನಗೆ ಹೇಳಿದ್ರು, ಸಿಂಧೇಜಿ ಇದನ್ನು ತೆಗಿಬಿಡಿ ದಯವಿಟ್ಟು, ಇದು ನಮ್ದು ಲಾಕ್ ಅಲ್ಲ ಅಂತ. ಆವಾಗ ಲಾಕ್ನ ತೆಗಿಲಿಕ್ಕೆ ನಾನು ಪ್ರಯತ್ನ ಮಾಡಿ ಅವ್ರಿಗೆ ಲಾಕ್ನ ತೆಗೆದು ಸುತ್ತಿಗೆಯಿಂದ ಹೊಡೆದ್ಬಿಟ್ಟು ಕೊಡೋಕ್ಕೆ ನಾನು ಹೋದೆ. ಅದಾದ ತಕ್ಷಣನೇ ಮುಕ್ತಿಯಾರಾಮದ ಕಡೆಗೆ ಇರುವಂತ ಕಬೀರ್ ಅನ್ನೋ ವ್ಯಕ್ತಿ ಫೋನ್ ಮಾಡಿ ಅವನು ಬಂದ್ಬಿಟ್ಟು ರೌಡಿಗಳನ್ನ 18-24 ರೌಡಿಗಳನ್ನ ಕರೆದ್ಬಿಟ್ಟು ಆ ವಿಡಿಯೋ ಆಗಿದೆ, ಪಬ್ಲಿಕ್ ಸಲ್ಲಿ ನಿಂತ್ಕೊಂಡಿದ್ದಾರೆ, 200 ನಿಂತ್ಕೊಂಡಿದ್ದಾರೆ. ಇವರೆಲ್ಲರಿಗೂ ಶಿಕ್ಷಕರು ಇವ್ರ ಮಕ್ಕಳುಗಳಿಗೆ ಹಣೆ ಬಾಯಿಯ ಎಲ್ಲ ಕಡೆಗೆ ರಕ್ತ ಕಣ್ಣುಗೆ. ಪ್ರಶಾಂತ್ ಮೆಹ್ತಾನ ಅಂತ ಒಬ್ಬ ಯುವಕನಿಗೆ ಅವರು ತುಂಬ ಹೊಡೆದ್ರು. ಅವರು ಯಾರೊಬ್ಬರಿಗೂ ಕೈ ಎತ್ತಿಲ್ಲ, ಯಾರೊಬ್ಬರಿಗೂ ಹೊಡೆದಿಲ್ಲ. ಅಲ್ಲಿ ವಿಡಿಯೋ ಪೂರ ಇದೆ. ನಾನು ಕೂಡ ಯಾರು ಕೈ ಎತ್ತ ದೃಷ್ಟಿನ ಅಲ್ಲ, ನಾನು ಬಿಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ನಾನು ಹರಸಾಹಸ ಮಾಡಿದೆ. ಆದರೂ ಕೂಡ ಈ ದೌರ್ಜನ್ಯ ನಗರದಲ್ಲಿ ತುಂಬಾ ಇತ್ತು. ಈ ಘಟನೆ ನಡೀಬಾರ್ದಿತ್ತು, ನಗರಕ್ಕೆ ಈ ರೀತಿ ಕೆಟ್ಟ ಹೆಸರು ತರಬಾರ್ದಿತ್ತು. ಇದನ್ನ ಮುಕ್ತಿಯಾರ್ ಅಹಮದ್ ಮತ್ತು ಕಬೀರ್ ಅನ್ನೋ ಇಬ್ರು ವ್ಯಕ್ತಿಗಳು ಸೇರ್ಕೊಂಡ್ಬಿಟ್ಟು ಈ ನಗರಕ್ಕೆ ಇಷ್ಟೊಂದು ಕೆಟ್ಟ ಹೆಸರು ತಗೊಂಡ್ಬಂದಿದ್ದಾರೆ. ಇದನ್ನ ನಾನು ಖಂಡಿಸ್ತೀನಿ. ಇದು ಆದ್ಮೇಲೆ ನಮ್ಮ ಇದೇ ಊರಿನ ಒಬ್ಬ ಯುವ ರಾಜಕಾರಣಿ, ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅವ್ರಿಗೆ, ಆದ್ರೆ ಈ ಪೇಪರ್ಗಳಿದೆ ಹೈಕೋರ್ಟ್ಗೆ ಹೋಗ್ಬಿಟ್ಟು ಇವರು ಅಲ್ಲಿ ಹಾಕಿದ್ದಾರೆ, ಮೇಲ್ ಕೋರ್ಟ್ಗೆ ಹಾಕಿದ್ದಾರೆ, ಅದು ಗೊತ್ತಿಲ್ಲ. ಏನು ಇಲ್ದನೆ ಬಾಯಿ ಬಂದಂಗೆ ಒಬ್ಬರ ಮೇಲೆ ಸಂಘ ಸಂಸ್ಥೆಗಳ ಹೆಸರು ಹೇಳ್ಕೊಂಡ್ಬಿಟ್ಟು ನನ್ನ ಮೇಲೆ, ನಾನು ಶ್ರೀಧರ್ ರಾವ್ ಸಿಂಧೆ, ನನ್ನ ಮೇಲೆ ಹೇಳ್ಬಿಟ್ಟು ನಾನು ಅವ್ರ ಸ್ನೇಹಿತ ಅಂತ ಬಂದಿದ್ದಕ್ಕೆ ಸಂಘ ಸಂಸ್ಥೆಗಳನ್ನ ತಂದು ಇದಕ್ಕೆ ಜೋಡಿಸಿ ಈ ರೀತಿ ಕೀಳುಮಟ್ಟದ ರಾಜಕಾರಣ ಮಾಡಬಾರ್ದಿತ್ತು.
ಇದಕ್ಕೆ ನಾನು ತುಂಬಾ ಖಂಡಿಸ್ತೀನಿ. ಇದು ಯೋಗ್ಯವಾದ್ದಲ್ಲ ಆ ಕಾರ್ತಿಕ್ ಅನ್ನೋ ವ್ಯಕ್ತಿಗೆ ಅಂತ ಹೇಳ್ಕೊಂಡ್ಬಿಟ್ಟು ನನ್ನ ಹೇಳಿಕೆಯನ್ನ ನಿಮಗೆ ಇಲ್ಲಿ ಮುಗಿಸ್ತೀನಿ. ನಿಮ್ಗೆ ರಾಜಕೀಯ ಈ ಕಾರ್ತಿಕ್ ನಂತರ ಕುಚೇತದ ರಾಜಕೀಯ ಇದು ಇರಬಾರದು. ಸಮಾಜಕ್ಕೋಸ್ಕರ ರಾಜಕೀಯ, ಸಮಾಜಕ್ಕೋಸ್ಕರ ದೇಶ ಸೇವೆ, ಸಮಾಜಕ್ಕೋಸ್ಕರ ಸಮಾಜ ಸೇವೆ, ಸಮಾಜಕ್ಕೋಸ್ಕರ ಅಧಿಕಾರ. ಆದರೆ ಅಧಿಕಾರದ ರಾಜಕೀಯದ ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು ಈ ತರ ದೌರ್ಜನ್ಯ ಮಾಡೋದನ್ನ ಈ ಧಾರಿವಾಲ್ ಕುಟುಂಬ ಮತ್ತು ನಾನು ಕೂಡ ನಮ್ಮೆಲ್ಲ ಸ್ನೇಹಿತರು ಇದು ಖಂಡಿಸ್ತೀವಿ ಅಂತ ಹೇಳ್ಕೊಂಡ್ಬಿಟ್ಟು ನನ್ನ ಈ ಭೇಟಿ ಮುಗಿಸ್ತೀನಿ. ಧನ್ಯವಾದ. ತಮ್ಮ ಹೆಸರನ್ನ ಏನಂತ ಗುರುತಿಸ್ಕೋಬೇಕು? ಈಗ ನಾನು ಇವ್ರ ಸ್ನೇಹಿತ ಶ್ರೀಧರರಾವ್ ಸಿಂಧೆ, ಇವ್ರ ಸ್ನೇಹಿತನಾಗ ಬಂದಿದ್ದೀನಿ. ಅಷ್ಟೇ ಹೆಸರು ಹಾಕ್ಬೇಕಾ? ಅಷ್ಟೇ ಸಾಕು. ನನಗೆ ಶ್ರೀಧರರಾವ್ ಸಿಂಧೆ ಅಂದ್ರೆ ಈಗ ನಮ್ಗೇನು ಗೊತ್ತಿಲ್ಲ. ಈಗ ನಮ್ಗೆ ಗೊತ್ತಿರೋದು VHP ಮುಖಂಡರಾದ ಶ್ರೀಧರರಾವ್ ಸಿಂಧೆ ನಮ್ಗೆ ಗೊತ್ತಿರೋದು, ಕನ್ನಡ ಸಂಘಟನೆ ಪರ ಹೋರಾಟಗಾರ ಅಂತ ನಮ್ಗೆ ಗೊತ್ತಿರೋದು. ಅದರಿಂದ ನಾವು VHP ಮುಖಂಡರು ಅಂತ ಹಾಕಿದೀವಿ. ನಿಜ ನಿಜ. ಅಬ್ದುಲ್ ಕಬೀರ್ ಅನ್ನ ಕಾಂಗ್ರೆಸ್ ಮೈನಾರಿಟಿ ಲೀಡರ್ ಅಂತ ಹಾಕಿದೀವಿ. ಇಷ್ಟು ಅವರು ಈಗ ಏನೇ ಆಗಕ್ಕೆ ಹೋದ್ ಮಾಡಕ್ ಹೋದ್ರು ಈಗ ನಮ್ಮನ್ನ ಕೂಡ ಗುರುತಿಸ್ಕೊಳ್ಳೋರು ಕೆಲವರು ಇದಾರೆ. ಅವ್ರ ಏನ್ ಹೇಳ್ತಾರೆ ಅಂದ್ರೆ ಇಂಥವ್ರು ಇಂಥವ್ರನ್ನ ಅವಾಗ ನಮ್ಮದು ಟ್ರೇಡ್ ಏನಿದೆ ಅದನ್ನ ಹೇಳ್ತಾರೆ, ನಾವು ಅದನ್ನ ಹಾಕಿದೀವಿ. ನೀವು ಬೇಜಾರು ಮಾಡ್ಕೊಂಡಿದ್ರೆ ಈಗ ನೀವು ಇನ್ ಮುಂದೆ ನಾವು ಹಂಗ ಹಾಕಲ್ಲ. ಹೆಂಗಂದ್ರೆ ನೀವೇ ಕೇಳಿದ್ರು ನಾವು ಬರೀ ಶ್ರೀಧರರಾವ್ ಸಿಂಧೆ ಹಾಕಲ್ಲ. ಅವಾಗ ನೀವು ಬಂದು ನಾವು ಇಂಥ ಸಾಗರ ಸಮಸ್ಯೆಯಲ್ಲಿ ಇದೀನಿ. ಅಲ್ಲ ಈಗ ನಿಮ್ ಕ್ಲಾರಿಫಿಕೇಶನ್ ಕೊಡ್ತೀನಿ. ಇವ್ರ ಅಂಗಡಿಯಲ್ಲಿ ಆಯ್ತಾ ಇಲ್ಲ ಪಕ್ಕದ ಅಂಗಡಿಯಲ್ಲಿ ಆಯ್ತಾ? ಇಲ್ಲ, ನಮ್ಮ ಇವ್ರ ಅಂಗಡಿಗೆ ಆಯ್ತು. ನಿಮ್ದು ಒಂದ್ ಅಂಗಡಿನ ಎರಡ್ ಅಂಗಡಿನ? ಸರ್ ಒಂದೇ ಅಂಗಡಿ. ನಿಮ್ದು ಲಲಿತಾ ಜುವೆಲ್ಸ್ ಇವ್ರದ್ದು ಪಕ್ಕದಲ್ಲಿ ಇರೋ ಬಟ್ಟೆ ಅಂಗಡಿ ಇದೆಲ್ಲ ನಾನೇ ಚೇಂಜ್ ಮಾಡಿದ್ದೆ ದಿವಾಳಿಗೆ. ನಾ ಹೇಳ್ತೇನೆ, ಇವರು ಮೊದಲು ಬಂಗಾರ ಅಂಗಡಿ ಇಟ್ಟಿದ್ರು. ಬಂಗಾರದ ಅಂಗಡಿಯಲ್ಲಿ ಅವ್ರಿಗೆ ಸರಿಯಾಗಿ ವ್ಯವಹಾರ ಆಗಿಲ್ಲ, ಹಾಗಾಗಿ ತಮ್ಮ ವ್ಯವಹಾರ ಚೇಂಜ್ ಮಾಡ್ಕೊಳ್ಬೇಕು ಅಂತ ಈಗ ಅವ್ರ ಬಟ್ಟೆ ಅಂಗಡಿ ಇಟ್ಕೊಂಡಿದ್ದಾರೆ. ಈಗ ಅವ್ರ ಅಂಗಡಿ ನಾವು ಸುಮಾರು ವರ್ಷಗಳಿಂದ ನೋಡ್ತಾ ಇದೀವಿ. ಸರಿ, ಅವ್ರ ಅಂಗಡಿ ಡೆಕೋರೇಷನ್ ಸಮೇತವಾಗಿ ಚೆನ್ನಾಗಿದೆ. ಈಗ ನಾವು ನೋಡ್ ಘಟನೆ ಆದ ನಂತರ ನೋಡುವಾಗ ಅವತ್ತು ಪೊಲೀಸ್ ಜೀಪ್ ಇತ್ತು, ವ್ಯಾನ್ ಇತ್ತು, ಅವಾಗ ನೋಡುವಾಗ ಬಟ್ಟೆ ಅಂಗಡಿ ಇತ್ತು. ಆದ್ರಿಂದ ಕೇಳ್ತಾರೆ, ಇದರಲ್ಲಿ ಲಲಿತಾ ಜುವೆಲ್ಲರೀಸ್ ಅಂತ ಇದೆ, ನಿಮಗೆ ತೋರಿಸಿದ್ರಲ್ಲ ಪತ್ರ, ಅದರಲ್ಲಿ ಲಲಿತಾ ಜುವೆಲ್ಲರೀಸ್ ಅಂತ ಇದೆ, ಅಲ್ಲಿ ಬಟ್ಟೆ ಅಂಗಡಿ ಇದಲ್ಲ. ಅದೇ ಕೇಳ್ತಾರೆ. ಅದೇ ಮೊದ್ಲಿಂದ ಅವ್ರು ಕಳೆದ 60 ವರ್ಷದಿಂದಾನೆ ಬಂಗಾರದ ವ್ಯಾಪಾರ ಮಾಡ್ಕೊಂಬಂದರು. ಕಾರಣಾಂತರದಿಂದ ಲಾಸ್ ಆಗಿರೋದ್ರಿಂದ ಅವ್ರಿಗೆ ಅದ್ ನಡೆಸಕ್ಕಾಗಿಲ್ಲ, ಹಾಗೆ ಅವ್ರು ಬಟ್ಟೆ ಅಂಗಡಿ ತಕೊಂಡಿದ್ದಾರೆ. ಈಗ ಲಲಿತಾ ಜುವೆಲ್ಲರಿಗೆ ಬೀಗ ಹಾಕಿದ್ರು ಅವರು. ಇದೇ ಲಲಿತಾ ಜುವೆಲ್ಲರೇ ಗುರು ಕ್ಲಾತ್ ಸೆಂಟರ್ ಅನ್ನದ್ಬಿಟ್ಟು ಅವ್ರದ ಗುರು ಗಣೇಶ್ ಕ್ಲಾತ್ ಸೆಂಟರ್ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಬೀಗ ಹಾಕಿದ್ದಾರೆ. ಅವರೇಲಿ ಅಂಗಡಿ ಹೆಸರೇ ಬೇರೆ ಇರ್ತಲ್ಲ ಸರ್, ಗುರು ಗಣೇಶ್ ಎಂಟರ್ಪ್ರೈಸಸ್. ಹೌದು, ಅದೇ ಅವ್ರ ಬೀಗ ಹಾಕಿರೋದು ಗುರು ಗಣೇಶ್ ಎಂಟರ್ಪ್ರೈಸಸ್. ಲಲಿತಾ ಜುವೆಲ್ಲರ್ಸ್ ಎಲ್ಲ ಒಂದೇ ಒಂದೇ ಅಂಗಡಿಗೆ ಅವ್ರ ಹೆಸರು ಬೇರೆ ಮಾಡ್ಕೊಂಡು ವ್ಯಾಪಾರ ಬೇರೆ ಮಾಡ್ಕೊಂಡಿದ್ದಾರೆ. ಅವ್ರು ಅವಾಗ್ಲೇ ಅವ್ರು ಫೋನ್ ಮಾಡ್ಬಿಟ್ಟು ಆ ಚೈನ್ ಅವಾಗ್ಲೇ ತೆಗ್ಸಿದ್ರು, ಅವತ್ ತೆಗ್ರು 15ನೇ ತಾರೀಕು ತೆಗೆದ್ರು. ಅವಾಗ್ಲೂ ಕೂಡ ನಮ್ಗೆ ಯಾರು ಹಾಕಿದ್ರು ನಮ್ಗೆ ಗೊತ್ತಿಲ್ಲ. ಮೊನ್ನೆ 17ನೇ ತಾರೀಕು ಇವ್ರು ಬಂದು ಧಮಕಿ ಮಾಡ್ತಿರುವಾಗ ಫೋನ್ ಮಾಡಿದಾಗ ಮತ್ತೆ ಅವ್ರು ಕರೆಸಿದಾಗ ಎಲ್ಲ ಹೊರಟೋದ್ವಿ ನಾವು. ನಾವು ನಮ್ ಲಾಕ್ ಮಾಡ್ಕೊಂಡು ಹೊರಟೋದ್ವಿ. ನಾವು ಹೋದ್ಮೇಲೆ ಮತ್ತೆ ಯಾರು ಬಂದು ಲಾಕ್ ಮಾಡಿದ್ರೆ ಗೊತ್ತಿಲ್ಲ, ಮತ್ತೆ ಲಾಕ್ ಮಾಡಿದ್ದಾರೆ. ಆವಾಗ ಯಾರೋ ರಸ್ತೆಯಲ್ಲಿ ಹೋಗೋರು ಬಂದು ಲಾಕ್ ಮಾಡಿದ್ರೆ ನಮ್ಗೂ ಅದಕ್ಕೇನ್ ಸಂಬಂಧ ಅಂತ ಇವರು ಟ್ರೈ ಮಾಡಿದ್ರು. ಆಗಿಲ್ಲ, ನನ್ ಕರೆದ್ರು, ನಾನು ಅವ್ರಿಗೆ ಸಹಾಯ ಮಾಡಿದೆ. ಆಯ್ತು ಸರ್, ಇವಾಗ ಈ ಘಟನೆ ನಡೆದ ತಕ್ಷಣ ಮತ್ತೆ ನೀವು ಹೋದ್ವಿ, ಇವರು ಸ್ಟೇಷನ್ ಹೋಗಿದ್ದಾರೆ, ಅಲ್ಲಿ ನಡೆದ ಬಗ್ಗೆ ಎಲ್ಲ ಕೊಟ್ಟಿದ್ದಾರೆ, ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈ ತರ ದೌರ್ಜನ್ಯ ಮಾಡ್ತಾರೆ ನ್ಯಾಯಾಲಯದಲ್ಲಿ ಇರುವಾಗಲೇ ಬಂದ್ಬಿಟ್ಟು ನನಗೆ ಇವ್ರ ರೀತಿ ಧಮಕಿ ಹಾಕ್ತಿದ್ದಾರೆ. ಅವರ ಶಕ್ತಿ ಪ್ರದರ್ಶನ ಮಾಡಿ ರೌಡಿಜಮ್ ಇಟ್ಟು ನನ್ನ ಮಕ್ಕಳಿಗೆ ಹೊಡೆದಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರು ಕ್ರಮ ತಗೊಂಡಿದ್ದಾರೆ. ಇವಾಗ ನೀವು ಇಲ್ಲಿವರೆಗೂ ಕೋರ್ಟ್ ನ್ಯಾಯಾಲಯದ ಆದೇಶ ಬರೋವರೆಗೂ ನೀವು ಅಲ್ಲಿಗೆ ಹೋಗಬಾರ್ದು, ನಿಮ್ಮ ಇದ್ರಲ್ಲಿ ನೀವು ಅವ್ರ ಹತ್ರ ಹೋಗಬಾರ್ದು, ನೀವು ತಟಸ್ಥವಾಗಿರಬೇಕು ಅಂತ ಹೇಳ್ಬಿಟ್ಟು ನ್ಯಾಯಾಲಯಕ್ಕೆ ಕೋರ್ಟ್ ಆಗುತ್ತೆ ಅಲ್ಲಿ ಹೇಳುತ್ತೆ ಅದು ಹೆಂಗ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರಿಂದ ನಾವು ಸೈಲೆಂಟ್ ಆಗಿದ್ದೀವಿ. ಆದ್ರೆ ಏಟ್ ತಿಂದಿರುವಂತ ಪ್ರಶಾಂತ್ ಮೆಹ್ತೆ ಕಣ್ಣೆಲ್ಲ ಊದ್ಕೊಂಡೋಗಿದೆ. ಇನ್ನೊಬ್ಬ ಇವ್ರ ಮಗನಿಗೆ ಹಣ ಎಲ್ಲ ಒಡೆದೋಗ್ಬಿಟ್ಟಿದ್ದಾರೆ. ಆಯ್ತು, ಇಷ್ಟೊಂದು ಮಾಡಿದ್ದಾರೆ. ಅವ್ರು ಕರೆದಿರುವಂತ ರೌಡಿಗಳು ವಿಡಿಯೋದೆಲ್ಲ ಇದೆ. ಅವ್ರು ಇವ್ರಿಗೂ ಹೊಡೆಯಕ್ ಹೋಗ್ಬಿಟ್ಟು ಆ ಫೋರ್ಸ್ ತಪ್ಪಿ ಅವ್ರಿಗೆಲ್ಲ ಹೊಡ್ಕೊಂಡಿದ್ದಾರೆ. ಅದನ್ನ ಎಲ್ಲರೂ ಬೇರೆಯವ್ರ ಮೇಲೆ ಹೇಳ್ತಾರೆ. ಒಬ್ಬರ ಮೇಲೂ ಕೂಡ ಇವರಾಗ್ಲಿ
ಇವ್ರ ಮಕ್ಕಳಾಗ್ಲಿ ನಾವಾಗ್ಲಿ ಯಾರ ಮೇಲೂ ಕೈ ಎತ್ತುವ ಉದ್ದೇಶ ನಮ್ದಿಲ್ಲ. ನಾನು ಬಂದಾಗಿಂದ ನನಗೆ ಎಲ್ಲ ವ್ಯವಹಾರ ಇವ್ರ ಹತ್ರ ಇಟ್ಕೊಂಡಿದೀವಿ ನಾವು. ಅವರು ಸ್ನೇಹಿತನಾಗಿ ಬಂದಿದ್ದೀನಿ. ಸಂಘಟನೆ ಅಂತ ಬಂದಾಗ ಸಂಘಟನೆ ವಿಷಯ, ಇದು ಸ್ನೇಹಿತ ಫ್ಯಾಮಿಲಿ ಫ್ರೆಂಡ್ಸ್ ಅಂತ ಬಂದಾಗ ನಾವು ಸ್ನೇಹಿತರಾಗಿ ಬಂದಿದ್ದೀವಿ. ಇಲ್ಲಿ ಅದೇ ತರ ತಗೊಳ್ಬೇಕು ಹೊರತಾಗಿ ಇಲ್ಲಿ ಯಾವುದೇ ಸಂಘ ಸಂಸ್ಥೆಗಳು ಇಲ್ಲಿ ಭಾಗವಹಿಸಿಲ್ಲ ಅಂತ ನನ್ನ ವಿನಂತಿ. ಧನ್ಯವಾದ.